Hi dear students, welcome to class number 7 of the chapter sets. So makale class 6 alli list all the elements of the following sets alli moor prashne na discuss madidde. So under this in moor problem ide nodi problem number 4 otta idini. The set D is equal to set of all x such that X is a month of a year not having 31 days. Andre, illi D set na namge set build up form alli kottidare. Elements na list maadi andre nimge helideni roster form alli baribeku. Roster form andre eno? Navu set alli iruvanta prati ondu element na list maadbeku. Comma inda separate maadi a complete description na फ्लवर् ब्राकेटल बरीबेको करली ब्राकेटल बरीबेको इन यावदे टाइप आफ् ब्राकेट कूड़ा यूज माड़बार इल्ली एक्स अंद्रे एलिमेंट आफ् सेट डी एवरी एलिमेंट आफ् सेट डी इज ए मंथ आफ् ए इयर नॉट हैविंग 31 डेज अंत इदे इदर सल्यूशन नोड़ना स्टूडेंट यू नो देर आर 12 मंथ्स आफ् ए इयर January, February, March, April, May, June, July, August, September, October, November, December. ಮಕ್ಕಳ ಇಲ್ಲಿ ನಾವು ಬರೆಯುವಂಥ ಎಲಿಮೆಂಟ್ಸ್ ಮಂತ್ಸ್ ಆಫ್ ಎ ಇಯರ್ ಆಗಿರಬೇಕು ಬಟ್ 31 ಡೇಸ್ ಇರಬಾರ್ದು So, January barikudu makale. This is not an element of set D. 31 days irutte. February, you know, 28 or 29. This is the month of a year not having 31 days. Therefore, February belongs to set D and thelabod. This is an element of set D and thelabod. March, 31 days. April, 30 days irutte. Baribod. ಮೇನಲ್ಲಿ 31 ಡೇಸ್ ಇರುತ್ತೆ ಮೇನಲ್ಲಿ 31 ಡೇಸ್ ಇರುತ್ತೆ ಮಕ್ಕಳೇ ಸೊ ಜೂನಲ್ಲಿ 30 ಡೇಸ್ ಇರುತ್ತೆ ಬರಿಬೋದು ಮೇ ಬರಿಬಾರ್ದು ಮಾರ್ಚ್ ಬರಿಬಾರ್ದು ಜನವರಿ ಬರಿಬಾರ್ದು ಸೊ ಜುಲೈಯಲ್ಲಿ 31 ಡೇಸ್ ಇರುತ್ತೆ ಹಾಗೆ ಆಗಸ್ಟಲ್ಲೂ ಕೂಡ 31 ಡೇಸ್ ಇರುತ್ತೆ ವೆರಿ ವೆರಿ ಇಂಪಾರ್ಟೆಂಟ್ ದೆಫೋರ್ ಜುಲೈ ಮತ್ತು ಆಗಸ್ಟ್ ಬರಿಬಾರ್ದು ಸೆಪ್ಟೆಂಬರ್ 30 ಡೇಸ್ ಇರುತ್ತೆ ಬರಿಬೋದು ಅಕ್ಟೋಬರಲ್ಲಿ 31 ಡೇಸ್ ಇರುತ್ತೆ ಬರಿಬಾರ್ದು ನವೆಂಬರಲ್ಲಿ 30 ಡೇಸ್ ಇರುತ್ತೆ ಬರಿಬೋದು ಡಿಸೆಂಬರಲ್ಲಿ 31 ಡೇಸ್ ಇರುತ್ತೆ ಬರಿಬಾರ್ದು ಹಾಗಾದರೆ ಈ ಸೆಟ್ಟಲ್ಲಿ ಯಾವ್ಯಾವ ಎಲಿಮೆಂಟ್ಸ್ ಇರುತ್ತೆ ಮಕ್ಕಳೇ ಅಂದರೆ ಫೆಬ್ರವರಿ ಏಪ್ರಿಲ್ ಜೂನ್ ಸೆಪ್ಟೆಂಬರ್ ಆ್ಯಂಡ್ ನವೆಂಬರ್ ಹಾಗಾದರೆ ಈಗ ಈ ಸೆಟ್ನ ಸೆಟ್ಟಲ್ಲಿ ಇರುವಂಥ ಎಲಿಮೆಂಟ್ಸ್ನ ಲೀಸ್ಟ್ ಮಾಡಿ ಬರೀತಾ ಇದ್ದೀನಿ ಸೊ The months of a year not having 31 days andre February, then April, then June, then July, August alli 31 days irutte, September, October 31 days, not an element of the set. November baribodu makle, December baribar. So November is the last element of the set. Andre ee set na naavu finite set anta helabodu. Helidini. So countable set na naavu finite set anta helthivi. So set na kone element na naavu mention madidre, it is a finite set. So next problem nodana makle. E is equal to set of all x such that x is an integer and x square less than or equal to 4. So we have to list all the elements of this set. Again, illi set na namge set build up formal kottidare. You know there are two methods of representing a set. One is roster method,
It is also called as tabular method. Another one is set build up form. It is also called as property method. Ya makkale illi every element of x andre so element of set t. Every element of set t is an integer. Is an integer. And one more property is given. Now bariyonta integer na square madadaga adra value less than or equal to 4 agirutte. ಆ ರೀತಿಯಾದಂಥ ಇಂಟೀಜರ್ಸ್ನ ಮಾತ್ರ ಲಿಸ್ಟ್ ಮಾಡಬೇಕು ಮಕ್ಕಳು. ಯು ನೋ ಇಂಟೀಜರ್ಸ್ ಅಂದರೆ 0, 1, 2, 3, 4 ಆ್ಯಂಡ್ ಸೋ ಆನ್ ಟು ದ ಲೆಫ್ಟ್ ಆಫ್ 0, -1, -2, -3 ಹೀಗೆ ಕಂಟಿನ್ಯೂ ಆಗ್ತಾ ಇರುತ್ತೆ ನೋಡಿ. ನಾವು ಬರೆಯುವಂಥ ಎಲಿಮೆಂಟ್ಸು ಈ ಸೆಟ್ಟಲ್ಲಿ ಇಂಟೀಜರ್ಸ್ ಆಗಿರಬೇಕು ಮತ್ತು ಅದರ ಸ್ಕ್ವೇರ್ ಲೆಸ್ ದೆನ್ ಆರ್ ಈಕ್ವಲ್ ಟು 4 ಆಗಿರಬೇಕು. So zero can be the element of the set because zero square is zero. It is less than 4. So element ega set na elements na list maartta idini makle. Now zero bari budu. Karana yakendre zero square zero less than 4. So we can write 1 also because 1 square is 1 is less than 4. ನಾವು ಯಾವ ಇಂಟೀಜರ್ಸ್ನ ಇಲ್ಲಿ ಲೀಸ್ಟ್ ಮಾಡ್ತೀವೋ ಅದರ ಸ್ಕ್ವೇರ್ ಲೆಸ್ ದೆನ್ 4 ಆಗಿರಬೇಕು. ಆ ಇಂಟೀಜರ್ಸ್ ಮಾತ್ರ ಬರಿಬೇಕು ಮಕ್ಕಳೇ. ಸೊ ವಿ ಕ್ಯಾನ್ ರೈಟ್ 2 ಆಲ್ಸೋ ಬಿಕಾಸ್ 2 square is 4 ಈಸ್ ಈಕ್ವಲ್ ಟು 4. ನಾವು ಯಾವ ಇಂಟೀಜರ್ ಬರಿತೀವೋ ಅದರ ಸ್ಕ್ವೇರ್ನ ವ್ಯಾಲ್ಯೂ 4ಕ್ಕಿಂತ ಕಡಿಮೆ ಆಗಿರಬೇಕು ಅಥವಾ ಈಕ್ವಲ್ ಟು 4 ಆಗಿರಬೇಕು. 2 square and 4, that is equal to 4 agatha, we can write 2. Next, 3 bari bodha navana, is 3 can be the element of the set anta. 3 square 9, 9 is not less than 4. Hagadre, eradru munde baruvanta yavade integer na nan square madadre, adu less than or equal to 4 agalla, greater than 4 agatha. Iga 0 na left side ku bandi makkale. Can we say -1 as the element of the set? Andre yes. Yakendre -1 square andre +1 agutte. It is less than 4. We can write -1. -1 na left side alli -2 ide makle. -2 baribodha nodana. -2 nanu set alli baribeku andre idara square value less than or equal to 4 agirbeku. -2 whole square 4. 4 is equal to 4. Therefore, -2 is also an element of the set. -3 ಬರೆಯೋಕ್ಕಾಗತ್ತೆ ನೋಡಬೇಕು. -3 ಎಲಿಮೆಂಟ್ ಅಂತ ಹೇಳಬೇಕು ಅಂದರೆ ಸೊ -3 ನ ಸ್ಕ್ವೇರ್ 9 ಲೆಸ್ ದೆನ್ 4 ಆಗಿರಬೇಕು. ಬಟ್ 9 ಈಸ್ ನಾಟ್ ಲೆಸ್ ದೆನ್ ಆರ್ ಈಕ್ವಲ್ ಟು 4. ಇಟ್ ಈಸ್ ಗ್ರೇಟರ್ ದೆನ್ 4. ದೆಫೋ -3 ಈಸ್ ನಾಟ್ ಎನ್ ಎಲಿಮೆಂಟ್. -3 ಪ್ರಿಸೀಡಿಂಗ್ ಇಂಟೀಜರ್ -4 ಆಗುತ್ತೆ. ಅದು ಕೂಡ ಎಲಿಮೆಂಟ್ ಆಗಲ್ಲ ಮಕ್ಕಳೇ. ಯಾಕೆಂದರೆ -4 square 16 ಆಗುತ್ತೆ. It is not less than or equal to 4. Therefore, the only elements of this set are 0, 1, 2, -1, -2. This is also an infinite set because this is countable set. Iga ee type alli kone prashne nodana. F is equal to set of all x such that x is a letter in the word loyal. ಸೊ ಇಲ್ಲಿ ಮಕ್ಕಳೇ ಸೆಟ್ಟನ್ನ ಸೆಟ್ ಬಿಲ್ಡ್ ಅಪ್ ಫಾರ್ಮಲ್ಲಿ ಕೊಟ್ಟಿದ್ದಾರೆ. ವಿ ಹ್ಯಾವ್ ಟು ಲೀಸ್ಟ್ ಆಲ್ ದ ಎಲಿಮೆಂಟ್ಸ್ ಆಫ್ ದಿಸ್ ಸೆಟ್ ಅಂತ ಕೇಳಿದ್ದಾರೆ. ಅಂದರೆ ಇದನ್ನು ರೋಸ್ಟ್ ಆಫ್ ಫಾರ್ಮಲ್ಲಿ ಎಕ್ಸ್ಪ್ರೆಸ್ ಮಾಡಬೇಕು ಅಂತ. ಸೊ ಎಕ್ಸ್ ಅಂದರೆ ಎಫ್ ಸೆಟ್ಟಲ್ಲಿರುವಂಥ ಎಲಿಮೆಂಟ್. ಎವ್ರಿ ಎಲಿಮೆಂಟ್ ಆಫ್ ಸೆಟ್ ಎಫ್ ಇಸ್ ಎ ಲೆಟರ್ ಇನ್ ದ ವರ್ಡ್ ಲಾಯಲ್ ಅಂತ ಇದೆ ಮಕ್ಕಳೇ. ಅಂದರೆ ನಾವು ಇಲ್ಲಿ ಲೀಸ್ಟ್ ಮಾಡೋ ಅಂಥ ಎಲಿಮೆಂಟ್ಸು ಈ ವರ್ಲ್ಡಲ್ಲಿರೋ ಲೆಟರ್ಸ್ ಆಗಿರಬೇಕು. ಯು ನೋ ದೆರ್ ಆರ್ 26 ಲೆಟರ್ಸ್ ಇನ್ ಇಂಗ್ಲೀಷ್ ಆಲ್ಫಬೆಟ್. ಬಟ್ ಈ ವರ್ಲ್ಡಲ್ಲಿ ಯಾವ್ಯಾವ ಲೆಟರ್ ಇದೆಯೋ
ಆ ಲೆಟರ್ಸ್ ಮಾತ್ರ ಈ ಸೆಟ್ಟಲ್ಲಿರೋ ಎಲಿಮೆಂಟ್ಸ್ ಆಗುತ್ತೆ. ಹಾಗಾದರೆ ಈ ಸೆಟ್ನ ರೋಸ್ಟ್ ಆಫ್ ಫಾರ್ಮ್ ನೋಡಿ. ಸೊ ಎಲ್ ಲೆಟರ್ ಇದೆ, ಓ ಲೆಟರ್ ಇದೆ, ವೈ ಲೆಟರ್ ಇದೆ, ಎ ಲೆಟರ್ ಇದೆ, ಬಟ್ ಎಲ್ ಆಲ್ರೆಡಿ ಬರ್ದಾಗಿರುತ್ತೆ. ಸೇಮ್ ಎಲಿಮೆಂಟ್ನ ನಾವು ರಿಪೀಟ್ ಮಾಡಬಾರ್ದು. ಹಾಗಾದರೆ ಎಲ್ ಓ ವೈ ಎ ಆರ್ ದ ಎಲಿಮೆಂಟ್ಸ್ ಆಫ್ ದ ಸೆಟ್ ಆಗುತ್ತೆ. ಎಲ್ ಕಮ ಓ ಕಮ ವೈ ಕಮ ಎ, ದಿಸ್ ಈಸ್ ಆಲ್ಸೋ ಎ ಫೈನೈಟ್ ಸೆಟ್, ಕೌಂಟಬಲ್ ಸೆಟ್, ಬಿಕಾಸ್ ದೇರ್ ಆರ್ ಫೋರ್ ಎಲಿಮೆಂಟ್ಸ್ ಇನ್ ಸೆಟ್ ಎಫ್. ಈಗ ನೆಕ್ಸ್ಟ್ ಟೈಪ್ ಆಫ್ ಕ್ವಶನ್ಸ್ ನೋಡೋಣ ಮಕ್ಕಳೇ. ರೈಟ್ ದ ಫಾಲೋಯಿಂಗ್ ಸೆಟ್ಸ್ ಇನ್ ಸೆಟ್ ಬಿಲ್ಡಪ್ ಫಾರ್ಮ್ ಅಂತ ಇದೆ. ರೈಟ್ ದ ಫಾಲೋಯಿಂಗ್ ಸೆಟ್ಸ್ ಇನ್ ಸೆಟ್ ಬಿಲ್ಡಪ್ ಫಾರ್ಮ್. ಸೊ ಈ ಪ್ರೀವಿಯಸ್ ಟೂ ಟೈಪ್ಸಲ್ಲಿ ಸೊ ನಾವು ಸೆಟ್ಸ್ನ ರೋಸ್ಟ್ ಆಫ್ ಫಾರ್ಮಲ್ಲಿ ಎಕ್ಸ್ಪ್ರೆಸ್ ಮಾಡಿದ್ವಿ. ಇಲ್ಲಿ ರೈಟ್ ದ ಸೆಟ್ಸ್ ಇನ್ ಸೆಟ್ ಬಿಲ್ಡ್ ಆಫ್ ಫಾರ್ಮ್ ಅಂದರೆ ನಮಗೆ ಸೆಟ್ಸ್ನ ರೋಸ್ಟ್ ಆಫ್ ಫಾರ್ಮಲ್ಲಿ ಕೊಟ್ಟಿರ್ತಾರೆ, ಅದನ್ನು ಸೆಟ್ ಬಿಲ್ಡ್ ಆಫ್ ಫಾರ್ಮಲ್ಲಿ ಬರೀಬೇಕು. ಇನ್ ಸೆಟ್ ಬಿಲ್ಡ್ ಆಫ್ ಫಾರ್ಮ್ ಯು ನೋ ವಿ ಡೋಂಟ್ ಲೀಸ್ಟ್ ಆಲ್ ದ ಎಲಿಮೆಂಟ್ಸ್, ಯು ನೋ ಆಲ್ ದ ಎಲಿಮೆಂಟ್ಸ್ ಆಫ್ ದ ಸೆಟ್ ಪೊಸೆಸ್ ಎ ಕಾಮನ್ ಸಿಂಗಲ್ ಪ್ರಾಪರ್ಟಿ, ಸಿಂಗಲ್ ಕಾಮನ್ ಪ್ರಾಪರ್ಟಿ ವಿಚ್ ಈಸ್ ನಾಟ್ ಸ್ಯಾಟಿಸ್ಫೈಡ್ ಬೈ ಎನಿ ಎಲಿಮೆಂಟ್ ಔಟ್ಸೈಡ್ ದ ಸೆಟ್ ಅಂತ. ನಾನು ನಿಮಗೆ ಇಂದಿನ ಕ್ಲಾಸಸ್ಸಲ್ಲಿ ಅದರ ಬಗ್ಗೆ ಕಂಪ್ಲೀಟಾಗಿ ವಿವರಣೆ ಕೊಟ್ಟಿದ್ದೀನಿ. ಸೊ ನಾವು ಸೆಟ್ ಬಿಲ್ಡಪ್ ಫಾರ್ಮ್ ಅಂದಾಗ ಎಲಿಮೆಂಟ್ಸ್ನ ಲೀಸ್ಟ್ ಮಾಡಬಾರ್ದು. ಆ ಸೆಟ್ಟಲ್ಲಿ ಇರೋಂಥ ಎಲಿಮೆಂಟ್ಸ್ಗೆ ಒಂದು ಕಾಮನ್ ಪ್ರಾಪರ್ಟಿ ಇರುತ್ತೆ, ಆ ಕಾಮನ್ ಪ್ರಾಪರ್ಟಿನ ಬರೀಬೇಕಾಗತ್ತೆ ನಾವು. ಇದರಲ್ಲಿ ಮೊದಲನೇ ಪ್ರಶ್ನೆ ನೋಡಿ ಹೀಗಿದೆ. ಸೊ ಎ ಈಸ್ ಈಕ್ವಲ್ ಟು 3, 6, 9, 12 ಅಂತ ಇದೆ ಮಕ್ಕಳೇ. ಸೊ ಇಲ್ಲಿ ಸೆಟ್ನ ನಮಗೆ ರೋಸ್ಟ್ ಆಫ್ ಫಾರ್ಮಲ್ಲಿ ಕೊಟ್ಟಿದ್ದಾರೆ, ನಾವು ಈ ಸೆಟ್ನ ಸೆಟ್ ಬಿಲ್ಡಪ್ ಫಾರ್ಮಲ್ಲಿ ಬರೀಬೇಕು. ಹಾಗಾದರೆ ಹೇಗೆ ಬರೀಬೇಕು ನೋಡಿ, ಹೇಗೆ ಬರೀಬೇಕು. ಸೊ ದ ಗಿವನ್ ಸೆಟ್ ಇನ್ ಸೆಟ್ ಬಿಲ್ಡಪ್ ಫಾರ್ಮ್ ಹ್ಯಾಸ್ ಟು ಬಿ ರಿಟರ್ನ್ ಲೈಕ್ ದಿಸ್, ಎಕ್ಸ್ ಬರಿಯನ್, ದಿಸ್ ಎಕ್ಸ್ ಈಸ್ ಎಲಿಮೆಂಟ್ ಆಫ್ ಸೆಟ್ ಎ, ಸಚ್ ದ್ಯಾಟ್. ನೆಕ್ಸ್ಟ್ ಮಕ್ಕಳು ಇಲ್ಲಿ ಎಲಿಮೆಂಟ್ಸ್ನ ಅಬ್ಸರ್ವ್ ಮಾಡಿ. 3, 6, 9, 12 ದಿಸ್ ಆರ್ ಫಸ್ಟ್ ಫೋರ್ ಪಾಸಿಟಿವ್ ಮಲ್ಟಿಪಲ್ಸ್ ಆಫ್ 3. ಮಲ್ಟಿಪಲ್ಸ್ ಆಫ್ 3 ಅಂದರೆ ಯಾವ್ಯಾವ ಸಂಖ್ಯೆಗಳು 3 ಭಾಗ ಆಗುತ್ತೋ ಅದನ್ನು ಮಲ್ಟಿಪಲ್ಸ್ ಆಫ್ 3 ಅಂತ ಹೇಳ್ತೀವಿ. 0 ಕೂಡ ಮಲ್ಟಿಪಲ್ ಆಫ್ 3, ಯಾಕೆಂದರೆ 0 3 ಡಿವೈಡ್ ಆಗುತ್ತೆ. 0, 3, 6, 9, 12, 15, 18, 21, -3, -6, -9, -12. ಬಟ್ ಇಲ್ಲಿರೋದೆಲ್ಲ ಪಾಸಿಟಿವ್ ನಂಬರ್ಸ್, ನ್ಯಾಚುರಲ್ ನಂಬರ್ಸ್. ಫಸ್ಟ್ ಫೋರ್ ಪಾಸಿಟಿವ್ ಮಲ್ಟಿಪಲ್ಸ್ ಆಫ್ 3 ಇದೆ ಮಕ್ಕಳೇ. ಅಂದರೆ ಈ 3 ನಾವು 3 × 1, 6 ನಾವು 3 × 2, ಸೊ 9 ನಾವು 3 × 3, ಸೊ 12 ನಾವು 3 × 4 ಅಂತ ಬರಿಬೋದು ಮಕ್ಕಳೇ. ಇಷ್ಟು ಪ್ರಾಡಕ್ಟ್ನ ಅಬ್ಸರ್ವ್ ಮಾಡಿ, 3 ಕಾಮನ್ ಇದೆ, 1, 2, 3, 4 ದೇ ಆರ್ ಫಸ್ಟ್ ಫೋರ್ ನ್ಯಾಚುರಲ್ ನಂಬರ್ಸ್. ಹಾಗಾದರೆ ಮಕ್ಕಳೇ ಹೇಗೆ ಬರೀಬೇಕು ಅಂದರೆ ಈ ಸೆಟ್ನ ಎಕ್ಸ್ ಈಸ್ ಈಕ್ವಲ್ ಟು ನೋಡಿ, ಇದು 3 × 1, ಇದು 3 × 2, ಇದು 3 × 3, ಇದು 3 × 4. ಪ್ರತಿಯೊಂದು ಎಲಿಮೆಂಟು ಹೀಗಿರುತ್ತೆ, 3n ಅಂತ ಬರೆಯೋದು. ಹಾಗಾದರೆ ಈ ಎನ್ ಏನು ಅನ್ನೋದು ಇಂಪಾರ್ಟೆಂಟ್. ಈ ಎನ್ ಏನು ಅಂದರೆ ಇಟ್ ಈಸ್ 1, 2, 3, 4 ಆ್ಯಂಡ್ 1, 2, 3, 4 ಆರ್ ನ್ಯಾಚುರಲ್ ನಂಬರ್ಸ್. ನೆಕ್ಸ್ಟ್ ನೀವು ಕಾಮ ಬರೆದು ಇಲ್ಲಿರೋಂಥ ಸ್ಮಾಲ್ ಎನ್ನ ಸೊ ಹೇಗೆ ಬರೀಬೇಕು ಅಂದರೆ ಬಿಲಾಂಗ್ಸ್ ಟು ಸೆಟ್ ಆಫ್ ನ್ಯಾಚುರಲ್ ನಂಬರ್ಸ್. ಮಕ್ಕಳೇ ನೆಕ್ಸ್ಟ್ ಕ್ಲಾಸಲ್ಲಿ ಬರುತ್ತೆ ನಿಮಗೆ. ಸೊ ಸಮ್ ಸ್ಟ್ಯಾಂಡರ್ಡ್ ಸೆಟ್ ಅಂತ ಕಲೆಕ್ಷನ್ ಆಫ್ ನ್ಯಾಚುರಲ್ ನಂಬರ್ಸು ಕೂಡ ಸೆಟ್ಟೇ. ನಾವು ಸೆಟ್ಸ್ನ ಕ್ಯಾಪಿಟಲ್ ಲೆಟರಿಂದ ಡಿನೋಟ್ ಮಾಡ್ತೀವಿ.
बट सेट आफ् नाचुरल नंबर्स ना कैपिटल एन अंतोट अरे सिंबलनागड़े स्मॉल लेटर सेटलो एलिमेंट अरे स्मॉल एन इज ए नाचुरल नंबर बट एक्सप्रेशन नाचुरल नंबर्स इंत नाचुरल नंबर्स लेस देन आर इक्वल टू फोर सो नहीं हेग बरी बरदा नर स्मॉल एन द नाचुरल नंबर एन इल्ली नालक एलिमेंट इदे लेस देन आर इक्वल टू फोर हीग बरीबेकु मक्कळे नावु ई प्रॉपर्टी मुखांतर ई सेट अल्ली इरुवंत प्रति ओंदु एलिमेंट ना लिस्ट माडबहुदु नेचुरल नंबर लेस देन आर इक्वल टू फोर अंद्रे मक्कळे 1 2 3 4 इफ् यु पुट 10 इक्वल्स 1 3 इंटू 1 3 आगुत्ते इफ् यु पुट 10 इक्वल्स टू 3 इंटू 2 6 6 इदे If you put 10 is equal to 3, this becomes 3 into 3, 9. If you put 10 is equal to 4, 3 into 4, 12. ये रीति बरीबेकागुत्ते मक्कळे. So capital N denotes set of natural numbers. So next प्रश्न ಏನು ಮಾಡೋಣ ಮಕ್ಕಳೆ ಹೇಗಿದೆ ಅಂತ B is equal to set of all 2, 4, 6, 8 and so on. Clearly, the given set is an infinite set. It is infinite set, uncountable set. Makkale elements observe madi 2, 4, 6, 8, all these are divisible by 2. Andre positive multiples of 2 ide. Nan indan problem alli helidini. So multiples of 2 andre 0 plus or minus 2 plus or minus 4 plus or minus 6 plus or minus 8 plus or minus 10 and so on. But illi irodu positive multiples of 2 matra makkale. Andre idanna naavu 2 into 1, 2 into 2, 2 into 3, 2 into 4, munde 2 into 5, 2 into 6, 2 into 8, 2 into 9 hee continue aagta irutte. ಹಾಗಾದರೆ ಇದನ್ನು ಸೆಟ್ ಬಿಲ್ಡರ್ ಫಾರ್ಮಲ್ಲಿ ನಾವು ಹೇಗೆ ಬರಿಬೇಕು ಅಂದರೆ ಬಿ ಈಸ್ ಈಕ್ವಲ್ ಟು ಸೆಟ್ ಆಫ್ ಆಲ್ ಎಕ್ಸ್ ಸಚ್ ದಟ್ ಎಕ್ಸ್ ಈಸ್ ಈಕ್ವಲ್ ಟು 2 ಎನ್ ನ್ಯಾಪ್ಕ ಇಟ್ಕೊಳ್ಳಿ ಮಕ್ಕಳೇ ಮಲ್ಟಿಪಲ್ಸ್ ಆಫ್ 2 ನ 2 ಎನ್ ಇಂದ ಡಿನೋಟ್ ಮಾಡಬೇಕು ಮಲ್ಟಿಪಲ್ಸ್ ಆಫ್ 3 ನ 3 ಎನ್ ಇಂದ ಡಿನೋಟ್ ಮಾಡಬೇಕು ಒನ್ಲಿ ಪಾಸಿಟಿವ್ ಮಲ್ಟಿಪಲ್ಸ್ ಇದ್ದಾಗ ಮಲ್ಟಿಪಲ್ಸ್ ಆಫ್ 5 ಅಂದಾಗ 5 ಎನ್ ಅಂತ ಡಿನೋಟ್ ಮಾಡಬೇಕು ನೆಕ್ಸ್ಟು ಇಲ್ಲಿರೋಂಥ ಸ್ಮಾಲ್ ಎನ್ ಏನು ಅಂದರೆ ನ್ಯಾಚುರಲ್ ನಂಬರ್ ನ್ಯಾಚುರಲ್ ನಂಬರ್ ನೆಕ್ಸ್ಟು ಇಲ್ಲಿರೋ ಹಾಗೆ ನಾವು ರೆಸ್ಟ್ರಿಕ್ಷನ್ ಬರೆಯೋ ಅವಶ್ಯಕತೆ ಇಲ್ಲ ಬಿಕಾಸ್ ದಿಸ್ ಇಸ್ ಎನ್ ಇನ್ಫಾನೆಟ್ ಸೆಟ್ ಇಫ್ ಯು ಪುಟ್ 10 ಈಸ್ ಈಕ್ವಲ್ ಟು 1 ದಿಸ್ ಬಿಕಮ್ಸ್ 2 ಇಂಟು 1 2 ಎನ್ ಈಕ್ವಲ್ಸ್ 2 ಆದರೆ 2 ಇಂಟು 2 4 ಎನ್ ಈಕ್ವಲ್ಸ್ 3 ಆದರೆ 2 ಇಂಟು 3 6 ಎನ್ ಈಕ್ವಲ್ ಟು 4 ಆದರೆ 2 ಇಂಟು 4 8 ಎನ್ ಈಕ್ವಲ್ ಟು 5 ಆದರೆ 2 ಇಂಟು 5 10 ದಿಸ್ ಇಸ್ ಎನ್ ಇನ್ಫಾನೆಟ್ ಸೆಟ್ ಈ ಎರಡು ಪ್ರಾಪರ್ಟಿನ ಮಾತ್ರ ಈ ಸೆಟ್ ಸ್ಯಾಟಿಸ್ಫೈ ಮಾಡುತ್ತೆ ಇಲ್ಲಿ ಈ ಮೂರು ಪ್ರಾಪರ್ಟಿ ಕೂಡ ಬರಿಬೇಕಾಗತ್ತೆ ಸೊ ನಾವು ಇಲ್ಲಿಗೆ ಕರ್ಲಿ ಬ್ರಾಕೆಟ್ ಕ್ಲೋಸ್ ಮಾಡಬೇಕು ಸೊ ಈ ರೀತಿ ಈ ಸೆಟ್ನ ಸೆಟ್ ಬಿಲ್ಡಪ್ ಫಾರ್ಮಲ್ಲಿ ನಾವು ಎಕ್ಸ್ಪ್ರೆಸ್ ಮಾಡಬೇಕಾಗತ್ತೆ ನೆಕ್ಸ್ಟ್ ಪ್ರಶ್ನೆ ನೋಡೋಣ ಮಕ್ಕಳೇ C is equal to set of all x such that C is equal to 2, 4, 8, 16, 32 ಇದನ್ನು ನಾವು ಸೆಟ್ ಬಿಲ್ಡ್ ಅಪ್ ಫಾರ್ಮಲ್ಲಿ ಎಕ್ಸ್ಪ್ರೆಸ್ ಮಾಡಬೇಕು ಮಕ್ಕಳೇ ಕ್ಲಿಯರ್ಲಿ ಈ ಸೆಟ್ನ ಅಬ್ಸರ್ವ್ ಮಾಡಿ ಇದನ್ನು ನಾವು ಮಲ್ಟಿಪಲ್ಸ್ ಆಫ್ 2 ಅಂತ ಹೇಳ್ಬೋದು ಇಲ್ಲಿ ಇರೋದೆಲ್ಲ ನ್ಯಾಚುರಲ್ ನಂಬರ್ಸೇ ಬಟ್ ಕಾನ್ಸಿಕ್ಯೂಟಿವ್ ಮಲ್ಟಿಪಲ್ಸ್ ಆಫ್ 2 ಇಲ್ಲ ಇಲ್ಲಿ ಕಾನ್ಸಿಕ್ಯೂಟಿವ್ ಪಾಸಿಟಿವ್ ಮಲ್ಟಿಪಲ್ಸ್ ಆಫ್ 2 ಇದೆ ಇಲ್ಲಿ ಕಾನ್ಸಿಕ್ಯೂಟಿವ್ ಪಾಸಿಟಿವ್ ಮಲ್ಟಿಪಲ್ಸ್ ಆಫ್ 3 ಇದೆ 2 4 ಆಮೇಲೆ 6 ಇದ್ದರೆ ಕಾನ್ಸಿಕ್ಯೂಟಿವ್ ಮಲ್ಟಿಪಲ್ಸ್ ಆಫ್ 2 ಹಾಗಾದರೆ ಇದನ್ನು ಸೆಟ್ ಬಿಲ್ಡ್ ಅಪ್ ಫಾರ್ಮಲ್ಲಿ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ನೋಡಿ ಇದನ್ನು 2 ಪವರ್ 1 ಇದನ್ನು 2 ಸ್ಕ್ವೇರ್ ಇದನ್ನು 2 ಕ್ಯೂಬ್ ಇದನ್ನು 2 ಪವರ್ 4 ಇದನ್ನು 2 ಪವರ್ 5 ಅಂತ ಬರಿಬೋದು ಇದನ್ನೆಲ್ಲ ನಾವು ಪವರ್ಸ್ ಆಫ್ 2 ರೀತಿ ಬರಿಬೋದು ಸೊ 2 ಕ್ಯಾನ್ ಬಿ ರಿಟನ್ ಆಸ್ 2 ಪವರ್ 1 4ನ ನಾವು 2 ಸ್ಕ್ವೇರ್ ಅಂತ ಬರಿಬೋದು 8ನ 2 ಕ್ಯೂಬ್ ಅಂತ ಬರಿಬೋದು 16ನ 2 ಪವರ್ 4 ಅಂತ ಬರಿಬೋದು 32ನ 2 ಪವರ್ 5 ಅಂತ ಬರಿಬೋದು ಮಕ್ಕಳೇ ನೋಡಿ ಈ ಬೇಸಸ್ನ ಅಬ್ಸರ್ವ್ ಮಾಡಿ ಸೇಮ್ ಇದೆ 2 ಪವರ್ಸ್ ಚೇಂಜ್ ಆಗ್ತಾ ಇದೆ 1 2 3 4 5
1, 2, 3, 4, 5 represent the first 5 natural numbers. ಹಾಗಾದರೆ ಇದನ್ನು ಹೇಗೆ ಬರಿಬೇಕು ಅಂತ ನೋಡ್ಕೊಳ್ಳಿ ಸೆಟ್ ಬಿಲ್ಡಪ್ ಫಾರ್ಮಲ್ಲಿ. ಸೊ ಸಿ ಇನ್ ಸೆಟ್ ಬಿಲ್ಡಪ್ ಫಾರ್ಮ್ ಸೆಟ್ ಅಪ್ ಆಲ್ ಎಕ್ಸ್ ಸಚ್ ದಟ್ ಎಕ್ಸ್ ಇಸ್ ಈಕ್ವಲ್ ಟು. ಪ್ರತಿ ಒಂದು ಎಲಿಮೆಂಟು ಯಾವ ಫಾರ್ಮಲ್ಲಿದೆ ನೋಡಿ, ಇಂಡೆಕ್ಸ್ ಫಾರ್ಮಲ್ಲಿದೆ. ಸೊ 2 power n. ಹಾಗಾದರೆ ಇಲ್ಲಿರೋ ಎನ್ ಏನು ಅಂದರೆ ನ್ಯಾಚುರಲ್ ನಂಬರ್ಸ್, ಕಮಾ ಎನ್ ಬಿಲಾಂಗ್ಸ್ ಟು ಕ್ಯಾಪಿಟಲ್ ಎನ್. ಬಟ್ ನೀವು ಇಲ್ಲಿಗೆ ಕರ್ಲಿ ಬ್ರ್ಯಾಕೆಟ್ ಕ್ಲೋಸ್ ಮಾಡಿದ್ರೆ ಇದು ಇನ್ಫಾನಿಟ್ ಸೆಟ್ ಆಗುತ್ತೆ. ಇಲ್ಲಿ 5 ಎಲಿಮೆಂಟ್ ಇರೋದ್ರಿಂದ ಎನ್ಗೆ ನಾವು ರಿಸ್ಟ್ರಿಕ್ಷನ್ ಕೊಡಬೇಕು, ಎನ್ ಶುಡ್ ಬಿ ಲೆಸ್ ದೆನ್ ಆರ್ ಈಕ್ವಲ್ ಟು 5. ಇಲ್ಲಿರೋಂಥ ನ್ಯಾಚುರಲ್ ನಂಬರ್ ಲೆಸ್ ದೆನ್ ಆರ್ ಈಕ್ವಲ್ ಟು 5. 1, 2, 3, 4, 5 ಅದನ್ನು ನಾವು ಬರಿಬೇಕಾಗತ್ತೆ, ಎನ್ ಲೆಸ್ ದೆನ್ ಆರ್ ಈಕ್ವಲ್ ಟು 5. ಹಾಗಾದರೆ ನಾವು ಇಲ್ಲಿರೋಂಥ ಎನ್ಗೆ ವ್ಯಾಲ್ಯೂಸ್ ಏನು ಕೊಡ್ಬೋದು ಅಂದರೆ 1, 2, 3, 4, 5 ಕೊಡ್ಬೋದು. ನೀವು ಎನ್ಗೆ ವ್ಯಾಲ್ಯೂ 1, 2, 3, 4, 5 ಕೊಟ್ಟು ಈ ವ್ಯಾಲ್ಯೂ ಫೈಂಡ್ ಔಟ್ ಮಾಡಿದ್ರೆ ಇಲ್ಲಿರೋಂಥ ಎಲಿಮೆಂಟ್ಸ್ ಬರುತ್ತೆ. ಸೊ ಈ ಸೆಟ್ಟನ್ನು ನಾವು ಈ ರೀತಿ ಸೆಟ್ ಬಿಲ್ಡ್ ಅಪ್ ಫಾರ್ಮಲ್ಲಿ ನಾವು ರೆಪ್ರೆಸೆಂಟ್ ಮಾಡಬೇಕಾಗತ್ತೆ. ಈಗ ಇದರಲ್ಲಿ ನೆಕ್ಸ್ಟ್ ಪ್ರಶ್ನೆ ನೋಡೋಣ ಮಕ್ಕಳೇ. ಸೊ 4ನೇ ಪ್ರಶ್ನೆ. ಸೊ ಡಿ ಇಸ್ ಈಕ್ವಲ್ ಟು ಸೆಟ್ ಆಫ್ ಆಲ್ ಎಕ್ಸ್, ಸಾರಿ ಡಿ ಇಸ್ ಈಕ್ವಲ್ ಟು 5, 25, 125, 625. ಸೊ ಡಿ ಈಸ್ ಅ ಫೈನೈಟ್ ಸೆಟ್. ಇದನ್ನು ನಾವು ಸೆಟ್ ಬಿಲ್ಡ್ ಅಪ್ ಫಾರ್ಮಲ್ಲಿ ಎಕ್ಸ್ಪ್ರೆಸ್ ಮಾಡಬೇಕು. ನೋಡಿ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡೋದು, 5, 25, 125, 625 ಮಲ್ಟಿಪಲ್ಸ್ ಆಫ್ 5 ಆಗುತ್ತೆ, ಬಟ್ ಕಾನ್ಸಿಕ್ಯೂಟಿವ್ ಮಲ್ಟಿಪಲ್ಸ್ ಆಫ್ 5 ಆಗಲ್ಲ. ನೋಡಿ ಇಲ್ಲಿ ಬರೀ ನ್ಯಾಚುರಲ್ ನಂಬರ್ಸ್ ಇರೋದ್ರಿಂದ ಕಾನ್ಸಿಕ್ಯೂಟಿವ್ ಪಾಸಿಟಿವ್ ಮಲ್ಟಿಪಲ್ಸ್ ಆಫ್ 5 ಅಂದರೆ 5 ಆದಮೇಲೆ 10 ಇರಬೇಕು, 10 ಆದಮೇಲೆ 15 ಇರಬೇಕು, 15ರ ನಂತರ 20 ಇರಬೇಕು, 20 ನಂತರ 5 ಇರಬೇಕು. ಹಾಗಾದರೆ ಇಲ್ಲಿ ನೋಡಿ ಲೀಸ್ಟ್ ನಂಬರ್ 5 ಇದೆ, ಇದೆಲ್ಲ 5 ಪವರ್ಸಲ್ಲಿ ಎಕ್ಸ್ಪ್ರೆಸ್ ಮಾಡ್ಬೋದು. ಸೊ 5 can be written as 5 power 1. 25ನ 5 square ಅಂತ ಬರಿಬೋದು ಮಕ್ಕಳೇ. 125 ಅಂದರೆ 5 cube. 625 ಅಂದರೆ 5 power 4. ಹಾಗಾದರೆ ಇಲ್ಲಿರೋಂಥ ಪ್ರತಿ ಒಂದು ಎಲಿಮೆಂಟ್ನ ನಾವು ಇಂಡೆಕ್ಸ್ ಫಾರ್ಮಲ್ಲಿ ಬರಿಬೋದು. ಬೇಸ್ ಅಬ್ಸರ್ವ್ ಮಾಡಿ, 5 ಇದೆ, ಸೊ ಪವರ್ಸ್ ಚೇಂಜ್ ಆಗ್ತಾ ಇದೆ. 1, 2, 3, 4 ಅಂದರೆ ಕಾನ್ಸಿಕ್ಯೂಟಿವ್ ನ್ಯಾಚುರಲ್ ನಂಬರ್ಸ್. ಹಾಗಾದರೆ ಈ ಸೆಟ್ಟನ್ನು ಸೆಟ್ ಬಿಲ್ಡ್ ಅಪ್ ಫಾರ್ಮಲ್ಲಿ ಹೇಗೆ ಬರಿಬೇಕು ಅಂದರೆ, ಸೆಟ್ ಅಪ್ ಆಲ್ ಎಕ್ಸ್ ಸಚ್ ದಟ್ ಎಕ್ಸ್ ಈಸ್ ಈಕ್ವಲ್ ಟು 5 power n. ಇಲ್ಲಿರೋ ಎನ್ ನ್ಯಾಚುರಲ್ ನಂಬರ್, ಮತ್ತು ಇದು ಫೈನೈಟ್ ಸೆಟ್ ಆಗಿರೋದ್ರಿಂದ ಎನ್ಗೆ ನಾವು ರಿಸ್ಟ್ರಿಕ್ಷನ್ ಕೊಡಬೇಕು. 4 ಎಲಿಮೆಂಟ್ ಇದೆ, ಅಥವಾ ಇಲ್ಲಿ ನೋಡಿ 1, 2, 3, 4 ಇದೆ. ಇಲ್ಲಿರೋಂಥ ಎನ್ನ ವ್ಯಾಲ್ಯೂ ಐದರ್ 1, 2, 3, 4 ಅಂದರೆ ಲೆಸ್ ದೆನ್ ಆರ್ ಈಕ್ವಲ್ ಟು 4. ಎನ್ ಈಸ್ ಲೆಸ್ ದೆನ್ ಆರ್ ಈಕ್ವಲ್ ಟು 4. ಇದ್ರ ಮುಖಾಂತರ ನೀವು ಎನ್ಗೆ ಇಲ್ಲಿ ವ್ಯಾಲ್ಯೂಸ್ ಕೊಟ್ಟಾಗ 1, 2, 3, 4 ಅಂದಾಗ ನಿಮಗೆ ಡಿಫ್ರೆಂಟ್ ಎಲಿಮೆಂಟ್ಸ್ ಬರುತ್ತೆ. ಸೊ ಈ ರೀತಿ ಈ ಸೆಟ್ಟನ್ನು ಸೆಟ್ ಬಿಲ್ಡ್ ಅಪ್ ಫಾರ್ಮಲ್ಲಿ ಬರಿಬೇಕಾಗತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ ಮಕ್ಕಳೇ. ಸೊ ಹೇಗಿದೆ ನೋಡಿ, 1, 4, 9 up to 100 ಅಂತ ಇದೆ. ಸೊ ಯಾವಾಗ ಡಾಟ್ಸ್ ಇದ್ದು ಕೊನೆಯ ಎಲಿಮೆಂಟ್ ಇರುತ್ತೋ ಅದು ಫೈನೈಟ್ ಸೆಟ್ ಅಂತ. ಡಾಟ್ಸ್ ಆದಮೇಲೆ ನಾವು ಯಾವುದೇ ಎಲಿಮೆಂಟ್ ಬರೀದೇನೆ ಕರ್ಲಿ ಬ್ರ್ಯಾಕೆಟ್ ಕ್ಲೋಸ್ ಮಾಡಿದರೆ ಅದು ಇನ್ಫೈನೈಟ್ ಸೆಟ್ ಅಂತ. ಈ 1, 4, 9 ನೀವು ಯಾವುದೇ ನಂಬರ್ನ ಮಲ್ಟಿಪಲ್ ಅಂತ ಹೇಳೋಕ್ಕಾಗಲ್ಲ. ಸೊ ಇದನ್ನೆಲ್ಲ ನಾವು ಇಂಡೆಕ್ಸ್ ಫಾರ್ಮಲ್ಲಿ ಬರಿಬೋದು, ಇಲ್ಲಿ ಬರೋದು ಹಾಗೆ. ಬಟ್ ಕಾಮನ್ ಬೇಸ್ ಬರಲ್ಲ, ಕಾಮನ್ ಪವರ್ಸ್ ಬರುತ್ತೆ. ಸೊ 1, 4, 9 ಆದಮೇಲೆ ಇಲ್ಲಿ 100 ಇದೆ ಅಂದರೆ ಇದೆಲ್ಲ ಪರ್ಫೆಕ್ಟ್ ಸ್ಕ್ವೇರ್. ಸೊ 1 can be written as 1 square. 4ನ್ನು ನಾವು 2 square ಅಂತ ಬರಿಬೋದು, 9ನ 3 square ಅಂತ ಬರಿಬೋದು, ಹಾಗಾದರೆ 100ನ 10 square ಅಂತ ಬರಿಬೋದು. ಹಾಗಾದರೆ 1 square to 10 square ಅಂದರೆ 10 ಎಲಿಮೆಂಟ್ ಇರುತ್ತೆ ಮಕ್ಕಳೇ. 3 square ಆದಮೇಲೆ 4 square ಇರುತ್ತೆ, 4 square ಆದಮೇಲೆ 5 square ಇರುತ್ತೆ, 6 square, 7 square, 8 square, 9 square, 10 square. ಇಲ್ಲಿ ನೀವು ಏನು ಅರ್ಥ ಮಾಡ್ಕೋಬೇಕು ಅಂದರೆ ಪವರ್ಸ್ ಸೇಮ್ ಇದೆ, 2. ಬೇಸಸ್ ಚೇಂಜ್ ಆಗ್ತಾ ಇದೆ, 1, 2, 3,
4, 5, 6, 7, 8, 9 up to 10. 1 to 10 consecutive natural number, 10 natural numbers. ಹಾಗಾದರೆ ಇದನ್ನು ಸೆಟ್ ಬಿಲ್ಡ್ ಅಪ್ ಫಾರ್ಮ್ ಅಲ್ಲಿ ಹೇಗೆ ಬರಿಬೇಕು ಅಂದರೆ ಸೆಟ್ ಆಫ್ ಆಲ್ ಎಕ್ಸ್ ಸಚ್ ದಟ್ ಎಕ್ಸ್ ಈಸ್ ಈಕ್ವಲ್ ಟು ಎನ್ ಸ್ಕ್ವೇರ್ ಅಂತ ಬರಿಬೇಕು. ಒನ್ ಸ್ಕ್ವೇರ್, ಟೂ ಸ್ಕ್ವೇರ್, ತ್ರೀ ಸ್ಕ್ವೇರ್, ಫೋರ್ ಸ್ಕ್ವೇರ್, ಅಪ್ ಟು ಟೆನ್ ಸ್ಕ್ವೇರ್. ಹಾಗಾದರೆ ಇಲ್ಲಿರುವಂಥ ಸ್ಮಾಲ್ ಎನ್ ನ್ಯಾಚುರಲ್ ನಂಬರ್, ಎನ್ ಬಿಲಾಂಗ್ಸ್ ಟು ಕ್ಯಾಪಿಟಲ್ ಎನ್ ಅಂದರೆ ಇಲ್ಲಿರುವಂಥ ಎನ್ ಈ ಸೆಟ್ಟಲ್ಲಿದೆ ನ್ಯಾಚುರಲ್ ನಂಬರ್. ಬಟ್ ಪ್ರತಿಯೊಂದು ನ್ಯಾಚುರಲ್ ನಂಬರ್ ಇಲ್ಲಿಲ್ಲ. ಸೊ 10 ಎಲಿಮೆಂಟ್ ಇದೆ ಇಲ್ಲಿ, ಅಥವಾ ಇಲ್ಲಿ ನೋಡಿ ಬೇಸಸ್ 1 to 10 ಅಂತ ಇದೆ. ಹಾಗಾದರೆ ಸ್ಮಾಲ್ ಎನ್ ರಿಸ್ಟ್ರಿಕ್ಷನ್ ಕೊಡಬೇಕು ಈ ಎನ್ಗೆ ಲೆಸ್ ದೆನ್ ಆರ್ ಈಕ್ವಲ್ ಟು 10. ಅಂದರೆ ಎನ್ ಲೆಸ್ ದೆನ್ ಆರ್ ಈಕ್ವಲ್ ಟು 10 ಅಂದರೆ 1 to 10 ನೀವು ಇಲ್ಲಿ ವ್ಯಾಲ್ಯೂ ಕೊಟ್ಟಾಗ ಇಲ್ಲಿರುವಂಥ ಎಲಿಮೆಂಟ್ ಸಿಗುತ್ತೆ ನಿಮಗೆ. ಸೊ ಈ ರೀತಿ ಈ ಸೆಟ್ನ ನಾವು ಸೆಟ್ ಬಿಲ್ಡಪ್ ಫಾರ್ಮಲ್ಲಿ ಎಕ್ಸ್ಪ್ರೆಸ್ ಮಾಡ್ಬೋದು. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಎಫ್ ಈಸ್ ಈಕ್ವಲ್ ಟು 1/2, 2/3, 3/4, 4/5, 5/6, 6/7. ಮಕ್ಕಳು ಇಲ್ಲಿ ಎಲಿಮೆಂಟ್ಸ್ ಎಲ್ಲ ಫ್ರ್ಯಾಕ್ಷನ್ಸ್, ನ್ಯಾಚುರಲ್ ನಂಬರ್ಸ್ ಇಲ್ಲ. ಪ್ರತಿಯೊಂದು ಫ್ರ್ಯಾಕ್ಷನ್ನ ನ್ಯೂಮರೇಟರ್ ಡಿನಾಮಿನೇಟರ್ ಅಬ್ಸರ್ವ್ ಮಾಡಿ, ಡಿನಾಮಿನೇಟರ್ ಈಸ್ 1 ಮೋರ್ ದೆನ್ ನ್ಯೂಮರೇಟರ್. 1+1 is 2, 2+1 is 3, 3+1 is 4, 4+1 is 5, 5+1 is 6, 6+1 is 7. ನ್ಯೂಮರೇಟರ್ ಅಬ್ಸರ್ವ್ ಮಾಡಿ, 1, 2, 3, 4, 5, 6 ಅಂದರೆ ದೇ ಆರ್ ಫಸ್ಟ್ 6 ನ್ಯಾಚುರಲ್ ನಂಬರ್ಸ್. ಸೊ ಡಿನಾಮಿನೇಟರ್ ಈಸ್ 1 ಮೋರ್ ದೆನ್ ನ್ಯೂಮರೇಟರ್. ಹಾಗಾದರೆ ಈ ಸೆಟ್ನ ಸೆಟ್ ಬಿಲ್ಡ್ ಅಪ್ ಫಾರ್ಮಲ್ಲಿ ಹೇಗೆ ಎಕ್ಸ್ಪ್ರೆಸ್ ಮಾಡೋದು ನೋಡಿ. ಎಕ್ಸ್ ಈಸ್ ಈಕ್ವಲ್ ಟು ಸೆಟ್ ಅಪ್ ಆಲ್ ಎಕ್ಸ್ ಸಚ್ ದಟ್ ಎಕ್ಸ್ ಈಸ್ ಈಕ್ವಲ್. ಪ್ರತಿ ಒಂದು ಎಲಿಮೆಂಟ್ ಕೂಡ ಫ್ರ್ಯಾಕ್ಷನ್ ಫಾರ್ಮಲ್ ಇದೆ. ನ್ಯೂಮರೇಟರಲ್ಲಿ ಫಸ್ಟ್ 6 ನ್ಯಾಚುರಲ್ ನಂಬರ್ಸ್ ಇದೆ, ಎನ್ ಅಂತ ಬರ್ಕೊಳ್ತೀನಿ ಮಕ್ಕಳೇ. ಪ್ರತಿ ಒಂದು ಫ್ರ್ಯಾಕ್ಷನ್ನ ಡಿನಾಮಿನೇಟರ್ 1 more than ಅ ನ್ಯೂಮರೇಟರ್. ಇಲ್ಲಿ 8 ಇದ್ದರೆ ಇಲ್ಲಿ 9 ಇರಬೇಕು ಲೆಕ್ಕ, ಇಲ್ಲಿ 10 ಇದ್ದರೆ 11 ಇರಬೇಕು. ಹಾಗಾದರೆ ಇಲ್ಲಿ ಎನ್ ಇದ್ದರೆ ಇಲ್ಲಿ n+1 ಇರಬೇಕು. ಮತ್ತು ಇಲ್ಲಿರೋಂಥ ಎನ್ ಏನು ಅಂದರೆ ನ್ಯಾಚುರಲ್ ನಂಬರ್. ನ್ಯೂಮರೇಟರಲ್ಲಿ ಇರೋವಂಥ ಸಂಖ್ಯೆಗಳೆಲ್ಲ ನ್ಯಾಚುರಲ್ ನಂಬರೇ, ಡಿನಾಮಿನೇಟರಲ್ಲಿರೋ ಸಂಖ್ಯೆಗಳೆಲ್ಲ ನ್ಯಾಚುರಲ್ ನಂಬರೇ. ಎನ್ ನ್ಯಾಚುರಲ್ ನಂಬರ್ ಆದರೆ n+1 ಕೂಡ ನ್ಯಾಚುರಲ್ ನಂಬರ್ ಆಗುತ್ತೆ. ಬಟ್ ಪ್ರತಿ ಒಂದು ನ್ಯಾಚುರಲ್ ನಂಬರ್ ಇಲ್ಲ. ನ್ಯೂಮರೇಟರಲ್ಲಿ ಮೊದಲ 6 ನ್ಯಾಚುರಲ್ ನಂಬರ್ ಇದೆ, ಎನ್ನ ನಾವು ರಿಸ್ಟ್ರಿಕ್ಟ್ ಮಾಡ್ಕೊಳ್ಬೇಕು. ಎನ್ ಲೆಸ್ ದೆನ್ ಆರ್ ಈಕ್ವಲ್ ಟು 6. ಹಾಗಾದರೆ ನಾನು ನನಗೆ ಒಂದು ಎಕ್ಸ್ನ ವ್ಯಾಲ್ಯೂಸ್ ಬೇಕು ಅಂದರೆ ನಾನು ಎನ್ಗೆ ವ್ಯಾಲ್ಯೂ ಏನು ಕೊಡ್ಬೋದು ಅಂದರೆ ಲೆಸ್ ದೆನ್ ಆರ್ ಈಕ್ವಲ್ 1 ಪ್ರಾರಂಭ ಮಾಡಿ 6 ಕೊಡಬೇಕು. ಯು ಕ್ಯಾನ್ ಪುಟ್ ಎನ್ ಈಕ್ವಲ್ಸ್ 1, 2, 3, 4, 5, 6. ಎನ್ ಈಕ್ವಲ್ ಟು 1 ಅಂತ ತೊಗೊಂಡ್ರೆ ಇದು 1/1+1, 1/2 ಆಗುತ್ತೆ ಈ ಎಲಿಮೆಂಟ್ಸ್ ಸಿಗುತ್ತೆ. ಎನ್ನ 2 ಅಂತ ತೊಗೊಂಡ್ರೆ 2/2+1, 2/3 ಆಗುತ್ತೆ ಈ ಎಲಿಮೆಂಟ್ ಸಿಗುತ್ತೆ. ಎನ್ನ ವ್ಯಾಲ್ಯೂ 6 ಅಂತ ತೊಗೊಂಡ್ರೆ 6/6+1, 6/7 ಆಗುತ್ತೆ ಈ ಎಲಿಮೆಂಟ್ ಸಿಗುತ್ತೆ. ಈ ರೀತಿ ನಾವು ಈ ಸೆಟ್ನ ಸೆಟ್ ಬಿಲ್ಡ್ ಅಪ್ ಫಾರ್ಮಲ್ಲಿ ಎಕ್ಸ್ಪ್ರೆಸ್ ಮಾಡಬೇಕು. ಈ ಟೈಪನ್ನ ಕೊನೆ ಪ್ರಾಬ್ಲಮ್ ನೋಡೋಣ. ಹೇಗಿದೆ ನೋಡಿ, 1, 4, 9, 16 and so on. ಕ್ಲಿಯರ್ಲಿ ಮಕ್ಕಳೇ ಡಾಟ್ಸ್ ಇದೆ, ಕೊನೆ ಎಲಿಮೆಂಟ್ನ ಡಿನೋಟ್ ಮಾಡಿಲ್ಲ, ಇದು ಇನ್ಫಾನೈಟ್ ಸೆಟ್. ಮತ್ತು ಇಲ್ಲಿ ನ್ಯಾಚುರಲ್ ನಂಬರ್ಸ್ ಇದೆ, ಇದು ಯಾವುದೇ ನಂಬರ್ನ ಮಲ್ಟಿಪಲ್ ಆಗಲ್ಲ. ಸೊ ಇದೆಲ್ಲ ಪರ್ಫೆಕ್ಟ್ ಸ್ಕ್ವೇರ್ ಆಗುತ್ತೆ. 1 square, 2 square, 3 square, 4 square, ಮುಂದೆ 25 ಇರುತ್ತೆ, ಅರ್ಥ ಮಾಡ್ಕೊಳ್ಬೇಕು. 5 square, ಆಮೇಲೆ 6 square ಇರುತ್ತೆ, ಕೊನೆ ಇರೆಲ್ಲ ಕಂಟಿನ್ಯೂ ಆಗ್ತಾ ಇರುತ್ತೆ. ಹಾಗಾದರೆ ಇದನ್ನು ನಾವು ಸೆಟ್ ಬಿಲ್ಡ್ ಅಪ್ ಫಾರ್ಮಲ್ಲಿ ಹೇಗೆ ಬರೀಬೇಕು ನೋಡಿ. ಸೆಟ್ ಅಪ್ ಆಲ್ ಎಕ್ಸ್ ಸಚ್ ದಟ್ ಎಕ್ಸ್ ಈಸ್ ಈಕ್ವಲ್ ಟು, ಇದೆಲ್ಲ ಪರ್ಫೆಕ್ಟ್ ಸ್ಕ್ವೇರ್ ಮಕ್ಕಳೇ, ಇಲ್ಲಿರೋದೆಲ್ಲ ನ್ಯಾಚುರಲ್ ನಂಬರ್ಸ್, ಎನ್ ಸ್ಕ್ವೇರ್. ಹಾಗಾದರೆ ಇಲ್ಲಿರೋಂಥ ಎನ್ ಏನು ಅಂದರೆ ನ್ಯಾಚುರಲ್ ನಂಬರ್. ಇಲ್ಲಿ ಎನ್ಗೆ ನಾವು ರೆಸ್ಟ್ರಿಕ್ಷನ್ ಕೊಡೋ ಆಗಿಲ್ಲ ಮಕ್ಕಳೇ, ಕಾರಣ ಯಾಕೆಂದರೆ ಇದು ಇನ್ಫಾನೈಟ್ ಸೆಟ್. 16 ಆದಮೇಲೆ 25, 36, 49, ಸೊ 64, 100. ಸೊ ಈ ರೀತಿ ಕಂಟಿನ್ಯೂ ಆಗ್ತಾ ಇರುತ್ತೆ ಮಕ್ಕಳೇ. 121, ಸೊ 144, ಪರ್ಫೆಕ್ಟ್ ಸ್ಕ್ವೇರ್ ಇದೆ, ಎಲ್ಲ ಪರ್ಫೆಕ್ಟ್ ಸ್ಕ್ವೇರ್ ಇರುತ್ತೆ, ಆದ್ದರಿಂದ ರಿಸ್ಟ್ರಿಕ್ಷನ್ ಕೂಡ. ನೀವು ಯಾವಾಗ ಎನ್ಗೆ ವ್ಯಾಲ್ಯೂ ರಿಸ್ಟ್ರಿಕ್ಷನ್ ಕೊಡಬೇಕು ಅಂದರೆ ಕೊಟ್ಟಿರೋಂಥ ಸೆಟ್ ಫೈನೈಟ್ ಸೆಟ್ ಆಗಿದ್ದಾಗ ಮಾತ್ರ. ಸೊ ಈ ರೀತಿ ಈ ಸೆಟ್ಟನ್ನು ಸೆಟ್ ಬಿಲ್ಡ್ ಅಪ್ ಫಾರ್ಮಲ್ಲಿ ಎಕ್ಸ್ಪ್ರೆಸ್ ಮಾಡಬೇಕಾಗುತ್ತೆ. ಥ್ಯಾಂಕ್ ಯು ಸ್ಟೂಡೆಂಟ್ ಫಾರ್ ವಾಚಿಂಗ್ ದ ಸೆಷನ್.